the happy prince. The statue of the happy prince stood high above the city. ಸೊ ಅಲ್ಲಿ ಒಂದು ಪಟ್ಟಣದಲ್ಲಿ, ಅದರ ಪಟ್ಟಣದ ಮಧ್ಯದಲ್ಲಿ ಒಂದು ಸ್ಟ್ಯಾಚ್ಯೂ ಇದೆ. ಆ ಸ್ಟ್ಯಾಚ್ಯೂ ಯಾರ್ದಪ್ಪ ಅಂತಂದರೆ ಅದು ಹ್ಯಾಪಿ ಪ್ರಿನ್ಸ್ದು. ಹ್ಯಾಪಿ ಪ್ರಿನ್ಸ್ ಅಂದರೆ ತುಂಬ ಸಂತೋಷವಾಗಿದ್ದಂತಹ ಒಬ್ಬ ರಾಜನ ಸ್ಟ್ಯಾಚ್ಯೂ, ಒಬ್ಬ ರಾಜನ ಪ್ರತಿಮೆಯನ್ನು ಅಲ್ಲಿ ತುಂಬ ದೊಡ್ಡದಾಗಿ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ದ ಸ್ಟ್ಯಾಚ್ಯೂ ಆಫ್ ದ ಹ್ಯಾಪಿ ಪ್ರಿನ್ಸ್ stood high above the city, where it could be seen by all the citizens. ಎಲ್ಲ ಸಿಟಿಸನ್ಸು ಕೂಡ ಆ ಸ್ಟ್ಯಾಚ್ಯೂವನ್ನು ನೋಡಬಹುದಾಗಿತ್ತು. ಸೊ ವೇರ್ ಇಟ್ ಕುಡ್ ಬಿ ಸೀನ್ ಬೈ ಆಲ್ ದ ಸಿಟಿಸನ್ಸ್, ಎಲ್ಲೇ ನಿಂತ್ಕೊಂಡು ನೋಡಿದ್ರೂ ಕೂಡ ಕಾಣಿಸುವಷ್ಟರ ಮಟ್ಟಿಗೆ ಆ ಸ್ಟ್ಯಾಚ್ಯೂ ಇತ್ತು. ಸೊ ಇಟ್ ವಾಸ್ ಕವರ್ಡ್ ಆಲ್ ಓವರ್ ವಿತ್ ದ ಫೈನೆಸ್ಟ್ ಗೋಲ್ಡ್. ತುಂಬ ಶುದ್ಧವಾದಂಥ ಫೈನೆಸ್ಟ್ ಗೋಲ್ಡಿಂದ ಆ ಪ್ರತಿಮೆ ಕವರ್ ಆಗಿತ್ತು. ಸೊ ಇಟ್ ವಾಸ್ ಕವರ್ಡ್ ಆಲ್ ಓವರ್ ವಿತ್ ದ ಫೈನೆಸ್ಟ್ ಗೋಲ್ಡ್. ಸೊ ಆ ಸ್ಟ್ಯಾಚ್ಯೂ, ಆ ಪ್ರತಿಮೆ, ಆ ಹ್ಯಾಪಿ ಪ್ರಿನ್ಸ್ನ ಪ್ರತಿಮೆ ಒಂದು ಗೋಲ್ಡ್ ಇಂದ ಏನಾಗಿತ್ತು, ಅದು ಕವರ್ ಆಗಿತ್ತು, ಗೋಲ್ಡಲ್ಲಿ ಮಾಡಿದರು. ಇಟ್ ವಾಸ್ ಕವರ್ಡ್ ಆಲ್ ಓವರ್ ವಿತ್ ದ ಫೈನೆಸ್ಟ್ ಗೋಲ್ಡ್. ಫಾರ್ ದ ಐಸ್ ದೇರ್ were two splendid sapphires, and there was a large red ruby in the handle of his sword. ಇಲ್ಲಿ ಆ ಪ್ರತಿಮೆ, ಆ ಸ್ಟ್ಯಾಚ್ಯೂ ಇದೆಯಲ್ಲ, ಆ ಸ್ಟ್ಯಾಚ್ಯೂನ ಎರಡು ಕಣ್ಣುಗಳು ಲಾರ್ಜ್ ರೆಡ್ ರೂಬಿಯಿಂದ ಮಾಡಲ್ಪಟ್ಟಿತ್ತು. ಅಂದರೆ ರೂಬಿ ಅಂದರೆ ಒಂದು ಹರಳು. ಆ ರೂಬಿ ಹರಳನ್ನು ಕಣ್ಣುಗಳಿಗೆ ಫಿಕ್ಸ್ ಮಾಡಿದರು. ಆ ರೀತಿಯಾಗಿ ಹೊಳಿತಾ ಇರುವಂಥ ರೂಬಿಯನ್ನು ಈ ಪ್ರತಿಮೆ ಹೊಂದಿತ್ತು. ಇಟ್ ವಾಸ್ ದ ಮೋಸ್ಟ್ ಅಡ್ಮೈರ್ಡ್ ಥಿಂಗ್ ಇನ್ ದ ಸಿಟಿ. ಸೊ ಆ ಸಿಟಿಯಲ್ಲೇ ಎಲ್ಲರೂ ಕೂಡ ಮೆಚ್ಚುವಂತಹ, ಎಲ್ಲರಿಗೂ ಇಷ್ಟ ಆಗುವಂತಹ ಒಂದು ಪ್ರತಿಮೆ ಅಂದರೆ ಇದು. ಐ ಆಮ್ ಗೋಲ್ಡ್ ದಟ್ ದೇರ್ ಈಸ್ ಸಮ್ ಒನ್ ಇನ್ ದ ವರ್ಲ್ಡ್ ಹೂ ಈಸ್ ಹ್ಯಾಪಿ. ಐ ಆಮ್ ಗ್ಲ್ಯಾಡ್ ದಟ್ ದೇರ್ ಈಸ್ ಸಮ್ ಒನ್ ಇನ್ ದ ಹ್ಯಾಪಿ ವರ್ಲ್ಡ್ ಹೂ ಈಸ್ ಹ್ಯಾಪಿ. ಸೊ ಇಡೀ ಪ್ರಪಂಚದಲ್ಲೇ ತುಂಬ ಸಂತೋಷವಾಗಿರುವಂತಹ ಒಬ್ಬ ಮನುಷ್ಯನ ಪ್ರತಿಮೆ ಇದಾಗಿದೆ. ಐ ಆಮ್ ಗ್ಲ್ಯಾಡ್ ದಟ್ ದೇರ್ ಈಸ್ ಸಮ್ ಒನ್ ಇನ್ ದ ವರ್ಲ್ಡ್ ಹೂ ಈಸ್ ಹ್ಯಾಪಿ, ಎ ಸಾರಫುಲ್ ಮ್ಯಾನ್ ಸೆಡ್ ಹ್ಯಾಸ್ ಹಿ ಲುಕ್ಡ್ ಅಪ್ ಅಟ್ ದ ಸ್ಟ್ಯಾಚ್ಯೂ ಆ್ಯಂಡ್ ಹಿ ಫೆಲ್ಟ್ ದಟ್ ಹಿಸ್ ಹಾರ್ಟ್ ವಾಸ್ ಲೈಟರ್. ಸೊ ಒಬ್ಬ ತುಂಬ ದುಃಖದಿಂದ ಕೂಡಿದಿರುವಂತಹ ಒಬ್ಬ ಮನುಷ್ಯ ಅದನ್ನು ನೋಡಿ ಹೀಗೆ ಹೇಳ್ತಾನೆ, ಐ ಆಮ್ ಗ್ಲ್ಯಾಡ್ ದಟ್ ದೇರ್ ಈಸ್ ಸಮ್ ಒನ್ ಇನ್ ದ ವರ್ಲ್ಡ್ ಹೂ ಈಸ್ ಹ್ಯಾಪಿ. ನಾನು ಸಂತೋಷವಾಗಿದ್ದೀನಿ, ಈ ಪ್ರಪಂಚದಲ್ಲಿ ಯಾರು ಸಂತೋಷವಾಗಿದ್ದಾರೆ? ಎ ಸಾರಫುಲ್ ಮ್ಯಾನ್ ಸೆಡ್ ಆಸ್ ಹಿ ಲುಕ್ಡ್ ಅಪ್ ಅಟ್ ದ ಸ್ಟ್ಯಾಚ್ಯೂ ಆ್ಯಂಡ್ ಹಿ ಫೆಲ್ಟ್ ದಟ್ ಹಿಸ್ ಹಾರ್ಟ್ ವಾಸ್ ಲೈಟರ್. ಸೊ ಅವನು ಹೇಳ್ತಾನೆ, ಐ ಆಮ್ ಗ್ಲ್ಯಾಡ್ ದಟ್ ದೇರ್ ಈಸ್ ಸಮ್ ಒನ್ ಇನ್ ದ ವರ್ಲ್ಡ್ ಹೂ ಈಸ್ ಹ್ಯಾಪಿ. ಈ ಲೋಕದಲ್ಲಿ ಯಾರು ತಾನೇ ಸಂತೋಷವಾಗಿದ್ದಾರೆ ನಿನ್ನೊಬ್ಬನ್ನ ಬಿಟ್ಟು? ನೀನು ಇಷ್ಟು ಖುಷಿಯಾಗಿದೆಯಾ ಅಂತ ಹೇಳ್ತಾನೆ. ಸೊ ಎ ಸಾರಫುಲ್ ಮ್ಯಾನ್ ಸೆಡ್ ಆಸ್ ಹಿ ಲುಕ್ಡ್ ಅಪ್ ಅಟ್ ದ ಸ್ಟ್ಯಾಚ್ಯೂ ಆ್ಯಂಡ್ ಹಿ ಫೆಲ್ಟ್ ದಟ್ ಹಿಸ್ ಹಾರ್ಟ್ ವಾಸ್ ಲೈಟರ್. ದ ಹ್ಯಾಪಿ ಪ್ರಿನ್ಸ್ ಲುಕ್ಸ್ ಲೈಕ್ ಆ್ಯನ್ ಏಂಜಲ್. ಹ್ಯಾಪಿ ಪ್ರಿನ್ಸ್ ಸ್ಟ್ಯಾಚ್ಯೂ ಲುಕ್ಸ್ ಲೈಕ್ ಆ್ಯನ್ ಏಂಜಲ್. ಅದು ದೇವದೂತನಂತೆ, ಒಬ್ಬ ತುಂಬ ದೇವ್ರ ಥರ ಇರುವಂತಹ ಒಂದು ಸ್ಟ್ಯಾಚ್ಯೂ ಇತ್ತು. ಸೊ ಸೆಡ್ ದ ಸ್ಕೂಲ್ ಚಿಲ್ಡ್ರನ್ ಹೀಗೆ ಹೇಳ್ತಾರೆ, ದ ಹ್ಯಾಪಿ ಪ್ರಿನ್ಸ್ ಲುಕ್ಸ್ ಲೈಕ್ ಆ್ಯನ್ ಏಂಜಲ್. ಒಬ್ಬ ದೇವದೂತನ ಹಾಗೆ ಈ ಪ್ರತಿಮೆ ಇದೆ. ಸೆಡ್ ದ ಸ್ಕೂಲ್ ಚಿಲ್ಡ್ರನ್ ಕಮಿಂಗ್ ಔಟ್ ಆಫ್ ಚರ್ಚಿಂದ ಬಂದಂತಹ ಮಕ್ಕಳು ಈ ರೀತಿಯಾಗಿ ಹೇಳಿದ್ರು. ಒನ್ ನೈಟ್ ಎ ಲಿಟಲ್ ಸ್ವಾಲೋ ಫ್ಲೀವ್ ಓವರ್ ದ ಸಿಟಿ. ಸೊ ಒಂದಿನ ರಾತ್ರಿ ಜೋರಾಗಿ ಗಾಳಿ ಬೀಸ್ತಾ ಇರುತ್ತೆ ಆ ಸಿಟಿಯಲ್ಲಿ. ಐ ಹೋಪ್ ಐ ಕ್ಯಾನ್ ಫೈಂಡ್ ಎ ಪ್ಲೇಸ್ ಟು ಸ್ಲೀಪ್. ಅವ್ನಿಗೆ ಹಂಗನ್ಸುತ್ತೆ, ತುಂಬ ದುಃಖದಿಂದ ಇರುವಂತಹ ಮನುಷ್ಯನಿಗೆ, ಐ ಹೋಪ್ ಐ ಕ್ಯಾನ್ ಫೈಂಡ್ ಎ ಪ್ಲೇಸ್ ಟು ಸ್ಲೀಪ್. ನಾನು ಇಲ್ಲಿ ಎಲ್ಲಾದ್ರೂ ಒಂದು ಸ್ಥಳವನ್ನು ಹುಡ್ಕೋಬೇಕು ಮಲ್ಕೊಳ್ಳೋಕ್ಕೆ ಅಂತ ನೋಡ್ತಾನೆ ಆ ಸಿಟಿ ಸುತ್ತ. ಈ ಸೆಡ್ ಟು ಹಿಮ್ಸೆಲ್ಫ್, ಅವನಷ್ಟಕ್ಕೆ ಅವನೇ ಮಾತಾಡ್ಕೊಳ್ತಾನೆ, ಐ ಹೋಪ್ ಐ ಕ್ಯಾನ್ ಫೈಂಡ್ ಎ ಪ್ಲೇಸ್ ಟು ಸ್ಲೀಪ್. ನಾನಿಲ್ಲಿ ಒಂದು ಸ್ಥಳವನ್ನು ಹುಡ್ಕೋಬಹುದು ಅಂತ ಅನಿಸ್ತಾ ಇದೆ. ಈ ಸೆಡ್ ಟು ಹಿಮ್ಸೆಲ್ಫ್, ಅವನಷ್ಟಕ್ಕೆ ಅವನೇ ಮಾತಾಡ್ಕೊಳ್ತಾನೆ. ಆ್ಯಂಡ್
ದೆನ್ ಹೀ ಸಾ ದ ಸ್ಟ್ಯಾಚು. ಯಾವಾಗ ಅವನು ಆ ಸ್ಟ್ಯಾಚ್ಯೂನ ನೋಡ್ತಾನೋ, ಸ್ಟ್ಯಾಂಡಿಂಗ್ ಹೈ ಅಬೌವ್ ದ ಸಿಟಿ, ಅದು ಇಡೀ ಸಿಟಿಯಲ್ಲೇ ಅದು ಎತ್ತರವಾದಂತಹ ಒಂದು ಸ್ಟ್ಯಾಚು ಆಗಿರುತ್ತೆ. ಸ್ಟ್ಯಾಂಡಿಂಗ್ ಹೈ ಅಬೌವ್ ದ ಸಿಟಿ. ದಟ್ಸ್ ಜಸ್ಟ್ ದ ಪ್ಲೇಸ್ ಫಾರ್ ಮೀ. ಓ, ಇದೇ ನನಗೆ ಸರಿಯಾದ ಸ್ಥಳ ಮಲ್ಕೊಳ್ಳೋಕ್ಕೆ. ಹಿ ಡಿಸೈಡೆಡ್, ಅವನು ಡಿಸೈಡ್ ಮಾಡ್ದ. ಎ ಫೈನ್ ಪೊಸಿಷನ್ ವಿತ್ ಪ್ಲೆಂಟಿ ಆಫ್ ಫ್ರೆಶ್ ಏರ್. ಇಲ್ಲಿ ತುಂಬ ಚೆನ್ನಾಗಿ ಫ್ರೆಶ್ ಏರು ಬೀಸ್ತಾ ಇದೆ. ಆ್ಯಂಡ್ ಎ ವೆರಿ ಗುಡ್ ವ್ಯೂ, ನೋಡಲಿಕ್ಕೂ ಕೂಡ ತುಂಬ ಸುಂದರವಾಗಿದೆ. ಆ್ಯಂಡ್ ಎ ಫೈನ್ ಪೊಸಿಷನ್ ವಿತ್ ಪ್ಲೆಂಟಿ ಆಫ್ ಫ್ರೆಶ್ ಏರ್ ಆ್ಯಂಡ್ ಎ ವೆರಿ ಗುಡ್ ವ್ಯೂ, ನೋಡಲಿಕ್ಕೂ ತುಂಬ ಸುಂದರವಾಗಿದೆ. ಹೀ ಫ್ಲೂ ಡೌನ್ ಟು ರೆಸ್ಟ್ ಜಸ್ಟ್ ಬಿಟ್ವೀನ್ ದ ಫೀಟ್ ಆಫ್ ದ ಹ್ಯಾಪಿ ಪ್ರಿನ್ಸ್. ಹ್ಯಾಪಿ ಪ್ರಿನ್ಸ್ ಎರಡು ಪಾದಗಳ ಕೆಳಗಡೆ ಅದ್ರ ಮಧ್ಯದಲ್ಲಿ ಮಲ್ಕೊಳ್ಳಿಕ್ಕೆ ಅವನು ಡಿಸೈಡ್ ಮಾಡ್ತಾನೆ. ಐ ಹ್ಯಾವ್ ಎ ಗೋಲ್ಡನ್ ಬೆಡ್ರೂಮ್. ಅವನಿಗೆ ಈಗ ಗೋಲ್ಡನ್ ಬೆಡ್ರೂಮಲ್ಲೇ ಮಲಗಿದ್ದೀನೇನೋ, ಚಿನ್ನದ ಬೆಡ್ರೂಮಲ್ಲಿ ಮಲಗಿದ್ದೀನೇನೋ ಅಂತ ಅನ್ನಿಸ್ತಾ ಇದೆ. ಹಿ ಥಾಟ್ ಆ್ಯಸ್ ಹಿ ಪ್ರಿಪೇರ್ಡ್ ಟು ಸ್ಲೀಪ್. ಅವನೀಗ ಮಲ್ಕೊಳ್ಳಿಕ್ಕೆ ಯೋಚನೆ ಮಾಡ್ತಾ ಇದ್ದ. ಬಟ್ ದೆನ್ ಜಸ್ಟ್ ಆ್ಯಸ್ ಹಿ ವಾಸ್ ಪುಟ್ಟಿಂಗ್ ಹಿಸ್ ಹೆಡ್ ಅಂಡರ್ ಹಿಸ್ ವಿಂಗ್. ಅವನ ಕೈ ಮೇಲೆ, ಅವನ ತೋಳ ಮೇಲೆ ಅವನ ತಲೆನ ಹಾಕಿ ಮಲ್ಕೊಳ್ತಾ ಇರುವಾಗ, ಬಟ್ ದೆನ್ ಜಸ್ಟ್ ಆ್ಯಸ್ ಹಿ ವಾಸ್ ಪುಟ್ಟಿಂಗ್ ಹಿಸ್ ಹೆಡ್ ಅಂಡರ್ ಹಿಸ್ ವಿಂಗ್, ಎ ಲಾರ್ಜ್ ಡ್ರಾಪ್ ಆಫ್ ವಾಟರ್ ಫೆಲ್ ಆನ್ ಹಿಮ್. ಅವನ ಮೇಲೆ ಒಂದು ಹನಿ ಬೀಳಿತು. ಡ್ರಾಪ್ ಆಫ್ ವಾಟರ್ ಫೆಲ್ ಆನ್ ಹಿಮ್. ಒಂದು ಹನಿ ಅವನ ಮೇಲೆ ಬಿತ್ತು ಮಲ್ಕೊಳ್ಳುವಾಗ. ಹಿ ಲುಕ್ಡ್ ಅಪ್, ಅವನ ಮೇಲೆ ಅಂತ ನೋಡಿದ. ಇಟ್ ಈಸ್ ವೆರಿ ಸ್ಟ್ರೇಂಜ್. ಅಯ್ಯೋ, ಇದು ತುಂಬ ಆಶ್ಚರ್ಯವಾಗಿದೆಯಲ್ಲ. ಹಿ ಸೆಡ್, ದೆರ್ ಈಸ್ ನಾಟ್ ಎ ಸಿಂಗಲ್ ಕ್ಲೌಡ್ ಇನ್ ದ ಸ್ಕೈ. ಸ್ಕೈಯಲ್ಲಿ, ಆಕಾಶದಲ್ಲಿ ಯಾವುದೇ ರೀತಿಯಾದಂತಹ ಮೋಡಗಳಿಲ್ಲ. ಆ್ಯಂಡ್ ದ ಸ್ಟಾರ್ಸ್ ಆರ್ ಶೈನಿಂಗ್ ಬ್ರೈಟ್. ಸ್ಟಾರ್ಸು ಕೂಡ ಹೊಳಿತಾ ಇದೆ, ಅಂದರೆ ನಕ್ಷತ್ರಗಳೆಲ್ಲ ಹೊಳಿತಾ ಇದೆ. ಬಟ್ ಇಟ್ ಈಸ್ ರೈನಿಂಗ್, ಆದರೆ ಮಳೆ ಸುರಿತಾ ಇದೆ, ತುಂಬ ಮಳೆ ಥರ ಚೊಟ್ತಾ ಇದೆಯಲ್ಲ. ಐ ಶಾಲ್ ಹ್ಯಾವ್ ಟು ಲುಕ್ ಫಾರ್ ಸಮ್ವೇರ್ ಎಲ್ಸ್ ಟು ಸ್ಲೀಪ್. ನಾನು ಇಲ್ಲಿ ಮಲ್ಕೊಳ್ಳೋಕ್ಕೆ ಚೆನ್ನಾಗಿದೆ ಇಲ್ಲಿ ಅಂದ್ಕೊಂಡು ಬಂದನಲ್ಲ. ಐ ಶಾಲ್ ಹ್ಯಾವ್ ಟು ಲುಕ್ ಫಾರ್ ಸಮ್ವೇರ್ ಎಲ್ಸ್ ಟು ಸ್ಲೀಪ್ ಈ ಸೆಡ್ ಆ್ಯಂಡ್ ಲುಕ್ಡ್ ಅಪ್ ಅಗೇನ್. ಹಂಗಂತ ಹೇಳಿ ಮತ್ತೆ ಮೇಲೆ ನೋಡ್ತಾನೆ. ಆ್ಯಂಡ್ ಸಾ, ಹೇ ವಾಟ್ ಡಿಡ್ ಹಿ ಸಿ? ಯಾಕೆ ನನ್ನ ನೋಡ್ತಿದೀಯಾ? ದ ಐಸ್ ಆಫ್ ದ ಹ್ಯಾಪಿ ಪ್ರಿನ್ಸ್ ವರ್ ಫಿಲ್ಡ್ ವಿತ್ ಟಿಯರ್ಸ್. ಅವ್ನು ನೋಡಿದಾಗ ಆ ಸ್ಟ್ಯಾಚ್ಯೂನ, ಹ್ಯಾಪಿ ಪ್ರಿನ್ಸ್ ಸ್ಟ್ಯಾಚು ಅಳ್ತಾ ಇದೆ. ಅದು ಕಣ್ಣಲ್ಲೆಲ್ಲ ನೀರು ತುಂಬಿಕೊಂಡಿದೆ ಆ ಹ್ಯಾಪಿ ಪ್ರಿನ್ಸ್ ಸ್ಟ್ಯಾಚು ಅಲ್ಲಿ. ಹಿ ಲುಕ್ಡ್ ಸೋ ಸಾರಫುಲ್ ಇನ್ ದ ಲೈಟ್ ಆಫ್ ದ ಮೂನ್. ಆ ಚಂದ್ರನ ಬೆಳಕಿನಲ್ಲಿ ತುಂಬ ದುಃಖದಿಂದ ಕೂಡಿರುವಂತಹ ಹ್ಯಾಪಿ ಪ್ರಿನ್ಸ್ನ ಮುಖ ಕಾಣಿಸ್ತಾ ಇದೆ. ದ ಲಿಟಲ್ ಸ್ವಾಲೋ ಫೆಲ್ಟ್ ಸಾರಿ ಫಾರ್ ಹಿಮ್. ಆ ಮಲ್ಕೊಳಕ್ಕೆ ಬಂದಂತಹ ಆ ವ್ಯಕ್ತಿ ಸ್ವಾಲೋ ಫೆಲ್ಟ್ ಸಾರಿ ಫಾರ್ ಹಿಮ್, ಸಾರಿ ಕೇಳ್ತಾ ಇದ್ದಾನೆ. ಅವನಿಗೆ ಸಾರಿ ಕೇಳ್ತಾನೆ. ದ ಲಿಟಲ್ ಸ್ವಾಲೋ ಫೆಲ್ಟ್ ಸಾರಿ ಫಾರ್ ಹಿಮ್. ಹೂ ಆರ್ ಯು? ನೀನು ಯಾರು? ಹಿ ಹ್ಯಾಸ್ಕ್ಡ್, ಹಂಗಂತ ಕೇಳ್ತಾನೆ ಅವನು, ಆ ಮಲ್ಕೊಳಕ್ಕೆ ಬಂದಂಥ ವ್ಯಕ್ತಿ. ಐ ಆಮ್ ದ ಹ್ಯಾಪಿ ಪ್ರಿನ್ಸ್. ನಾನು ಹ್ಯಾಪಿ ಪ್ರಿನ್ಸ್. ಕೇಮ್ ದ ರಿಪ್ಲೈ. ನಾನು ಹ್ಯಾಪಿ ಪ್ರಿನ್ಸ್ ಅಂತ ಹೇಳ್ತಾನೆ. ಆ ಸ್ಟ್ಯಾಚು ಮಾತಾಡ್ತಾ ಇದೆ. ದೆನ್ ವೈ ಆರ್ ಯು ಕ್ರೈಂಗ್? ನಿನ್ನ ಹೆಸರೇ ಹ್ಯಾಪಿ ಪ್ರಿನ್ಸ್, ನೀನು ಸಂತೋಷವಾಗಿರೋ ರಾಜ. ದೆನ್ ವೈ ಆರ್ ಯು ಕ್ರೈಂಗ್? ನೀನು ಯಾಕೆ ಅಳ್ತಾ ಇದೆಯಾ? ಯು ಹ್ಯಾವ್ ಮೇಡ್ ಮೀ ಕ್ವೈಟ್ ವೆಟ್ ವಿತ್ ಯುವರ್ ಟಿಯರ್ಸ್. ಯಾಕೆ ನಿನ್ನ ಕಣ್ಗಳನ್ನು ನೀನು ಒದ್ದೆ ಮಾಡ್ಕೊಂಡಿದೀಯಾ? ಯು ಹ್ಯಾವ್ ಮೇಡ್ ಮೀ ಕ್ವೈಟ್ ವೆಟ್ ವಿತ್ ಯುವರ್ ಟಿಯರ್ಸ್. ನೀನು ಯಾಕೆ ನಿನ್ನ ಕಣ್ಣುಗಳನ್ನು ಕಣ್ಣೀರಿನಿಂದ ತುಂಬಿಸ್ಕೊಂಡಿದೀಯಾ? ವೆನ್ ಐ ವಾಸ್ ಅಲೈವ್ ಆ್ಯಂಡ್ ಹ್ಯಾಡ್ ಎ ಹ್ಯೂಮನ್ ಹಾರ್ಟ್, ದ ಪ್ರಿನ್ಸ್ ಎಕ್ಸ್ಪ್ಲೈನ್ಡ್. ವೆನ್ ಐ ವಾಸ್ ಅಲೈವ್ ಆ್ಯಂಡ್ ಹ್ಯಾಡ್ ಎ ಹ್ಯೂಮನ್ ಹಾರ್ಟ್. ನಾನು ಯಾವಾಗ ಬದುಕಿದ್ನೋ ಆಗ ನನ್ನ ಹಾರ್ಟು, ಯಾವಾಗ ನಾನು ಬದುಕಿದ್ನೋ ನನ್ನ ಹಾರ್ಟ್ ಜೀವಂತವಾಗಿತ್ತೋ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾನೆ. ಈಗ ಬದುಕಿದ್ದಾಗ ಹೇಗಿದ್ದ ಅನ್ನೋದನ್ನು ಪ್ರಿನ್ಸ್ ಎಕ್ಸ್ಪ್ಲೈನ್ಡ್. ಐ ಡಿಡ್ ನಾಟ್ ನೋ ವಾಟ್ ಟಿಯರ್ಸ್ ವರ್. ಯಾಕೆ ನನಗೆ ಅಳೋದು ಏನು ಅಂತಲೇ ನನಗೆ ಗೊತ್ತಿರಲಿಲ್ಲ. ಐ ನೆವರ್ ಕ್ರೈಡ್. ನಾನು ಯಾವತ್ತೂ ಅತ್ತೇ ಇರಲಿಲ್ಲ. ಐ ಲಿವ್ಡ್ ಇನ್ ಎ ಪ್ಯಾಲೇಸ್.
ನಾನು ಅರಮನೆಯಲ್ಲಿ ಜೀವಿಸ್ತಾ ಇದ್ದೆ. ವೇರ್ ಸ್ಯಾಡ್ನೆಸ್ ವಾಸ್ ನೆವರ್ ಅಲೌಡ್ ಟು ಎಂಟರ್. ನನ್ನ ಪ್ಯಾಲೇಸ್ಗೆ ಆ ಯಾವುದು ಸ್ಯಾಡ್ನೆಸ್ ಅನ್ನೋದು ಎಂಟರ್ ಆಗ್ತಾನೆ ಇರಲಿಲ್ಲ. ಇನ್ ದ ಡೇ ಟೈಮಲ್ಲಿ ಅಂದರೆ ಬೆಳಗಿನ ಸಮಯದಲ್ಲಿ ಐ ಪ್ಲೇಡ್ ವಿತ್ ಮೈ ಫ್ರೆಂಡ್ಸ್ ಇನ್ ದ ಗಾರ್ಡನ್ ಆ್ಯಂಡ್ ಇನ್ ದ ಈವ್ನಿಂಗ್ ಐ ಡ್ಯಾನ್ಸ್ಡ್ ಇನ್ ದ ಪ್ಯಾಲೇಸ್ ಹಾಲ್. ನಾನು ಸಂಜೆ ಹೊತ್ತಲ್ಲಿ ನನ್ನ ಫ್ರೆಂಡ್ಸ್ ಜೊತೆ ಡ್ಯಾನ್ಸ್ ಮಾಡ್ತಾ ಇದ್ದೆ. ಸಂಜೆ ಹೊತ್ತಲ್ಲಿ ನನ್ನ ಫ್ರೆಂಡ್ಸ್ ಜೊತೆ ಆಟ ಆಡ್ತಾ ಇದ್ದೆ. ಈವ್ನಿಂಗ್ ಟೈಮಲ್ಲಿ ಐ ಡ್ಯಾನ್ಸ್ ಇನ್ ದ ಪ್ಯಾಲೇಸ್ ಹಾಲ್ಸ್, ಅಲ್ಲಿ ನಾನು ಡ್ಯಾನ್ಸ್ ಮಾಡ್ತಾ ಇದ್ದೆ. ಎವ್ರಿ ಒನ್ ಕಾಲ್ಡ್ ಮೀ ಹ್ಯಾಪಿ ಪ್ರಿನ್ಸ್. ಪ್ರತಿಯೊಬ್ಬರು ನನ್ನನ್ನು ಹ್ಯಾಪಿ ಪ್ರಿನ್ಸ್ ಅಂತಲೇ ಕರಿತಾ ಇದ್ರು. ಆ್ಯಂಡ್ ಇನ್ಡೀಡ್ ಐ ವಾಸ್ ಹ್ಯಾಪಿ. ನನಗೆಲ್ಲ ಇತ್ತು, ನನಗೆ ಯಾವುದೇ ಕೊರತೆ ಇರಲಿಲ್ಲ. ಹಾಗಾಗಿ ನಾನು ತುಂಬ ಹ್ಯಾಪಿಯಾಗಿದ್ದೆ. ಇಫ್ ಪ್ಲೆಸರ್ ಇಸ್ ದ ಸೇಮ್ ಆ್ಯಸ್ ಹ್ಯಾಪಿನೆಸ್. ಇಷ್ಟು ಸಂತೋಷವಾಗಿರೋದ್ರಿಂದ, ಇವೆಲ್ಲವೂ ಕೂಡ ಇರೋದ್ರಿಂದ ನಾನು ತುಂಬ ಹ್ಯಾಪಿನೆಸ್ ಆಗಿದ್ದೆ, ನಾನು ತುಂಬ ಖುಷಿಯಾಗಿದ್ದೆ. ಐ ವಾಸ್ ಸೋ ಪ್ಲೀಡೆಡ್. ಸಂತೋಷವಾಗಿದ್ದೆ. ವಿತ್ ಮೈ ಲಿಟಲ್ ಹೋಲ್ಡ್. ನನ್ನ ಆ ಚಿಕ್ಕ ಪ್ರಪಂಚದಲ್ಲೇ ನಾನು ತುಂಬ ಸಂತೋಷವಾಗಿದೆ. ವೆಲ್ ಸೊ ಐ ಲಿವ್ಡ್ ಆ್ಯಂಡ್ ಸೋ ಡೈಡ್. ನಾನು ಹೇಗೆ ಬದುಕಿದ್ನೋ ಹಾಗೆ ನಾನು ಸತ್ತೋಗ್ಬಿಟ್ಟೆ. ಆ್ಯಂಡ್ ನೌ ದಟ್ ಐ ಆಮ್ ಡೆಡ್. ನಾನೀಗ ಸತ್ತೋಗಿದ್ದೀನಿ. ದೇ ಹ್ಯಾವ್ ಸೆಟ್ ಮೀ ಅಪ್ ಹರ್ ಸೋ ಹೈ ದಟ್ ಐ ಕ್ಯಾನ್ ಸಿ ಆಲ್ ದ ಅಗ್ಲಿನೆಸ್ ಆ್ಯಂಡ್ ಹ್ಯಾಪಿನೆಸ್ ಆಫ್ ಮೈ ಸಿಟಿ. ನಾನೀಗ ಸಿಟಿಯಲ್ಲಿರುವಂತಹ ಎಲ್ಲ ವಿಧವಾದಂತಹ ಕೊಳಕುತನ, ಮಲಿನತ್ವ ಆ್ಯಂಡ್ ಅನ್ಹ್ಯಾಪಿನೆಸ್, ದುಃಖ ಆಗಿರೋದು, ಈ ಸಿಟಿಯಲ್ಲಿ ತುಂಬಿರುವಂತಹ ಅಗ್ಲಿನೆಸ್ ಆಗಿರ್ಬೋದು, ಅನ್ಹ್ಯಾಪಿ ಆಗಿರ್ಬೋದು, ಅದನ್ನೆಲ್ಲ ನಾನು ನೋಡ್ತಾ ಇದ್ದೀನಿ. ಆ್ಯಂಡ್ ತೋ ಮೈ ಹಾರ್ಟ್ ಈಸ್ ಮೇಡ್ ಆಫ್ ಲೆಡ್ ಯೆಟ್ ಐ ಕಾಂಟ್ ಹೆಲ್ಪ್ ಬಟ್ ವೀಪ್. ನನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ನಾನು ಇದನ್ನೆಲ್ಲ ತುಂಬ ಕೊಳಕು ತುಂಬಿರುವಂತಹ ಈ ಸಿಟಿನ ನೋಡ್ತಾ ಇದ್ದೀನಿ. ತುಂಬ ದುಃಖದಿಂದ ಕೂಡಿರುವಂತಹ ಈ ಸಿಟಿಯನ್ನು ನೋಡ್ತಾ ಇದ್ದೀನಿ. ಬಟ್ ಐ ಕಾಂಟ್ ಹೆಲ್ಪ್ ಬಟ್ ವೀಪ್. ನನ್ನ ಕೈಲಿ ಹೆಲ್ಪ್ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ನಾನು ಅಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಹೋ ಸೊ ಹೀ ಈಸ್ ನಾಟ್ ಸಾಲಿಡ್ ಗೋಲ್ಡ್ ಆಫ್ಟರ್ ಆಲ್. ನನ್ನನ್ನು ಎಲ್ಲರೂ ಒಂದು ಗಟ್ಟಿಯಾದಂತಹ ಚಿನ್ನದ ಹಾಗೆ ಮಾಡಿಬಿಟ್ಟಿದ್ದಾರೆ. ಹೀ ಈಸ್ ಗೋಲ್ಡ್ ಓನ್ಲಿ ಆನ್ ದ ಔಟ್ಸೈಡ್. ಮೇಲೆ ಚಿನ್ನದಿಂದ ಆವೃತ ಆಗಿದ್ದೀನಿ. ದ ಲಿಟಲ್ ಸ್ವ್ಯಾಲೋ ಸೆಡ್ ಟು ಹಿಮ್ಸೆಲ್ಫ್. ಆ ಸ್ವ್ಯಾಲೋ ಮಲ್ಕೊಳಕ್ಕೆ ಬಂದಿದ್ನಲ್ಲ, ಆ ಸ್ವ್ಯಾಲೋ ಹೇಳ್ತಾ ಇದ್ದಾನೆ, ಹೋ ಹೀ ಈಸ್ ನಾಟ್ ಸಾಲಿಡ್ ಗೋಲ್ಡ್ ಆಫ್ಟರ್ ಆಲ್. ಇದನ್ನು ಎಲ್ಲರೂ ಒಂದು ಗಟ್ಟಿಯಾದಂತಹ ಚಿನ್ನದ ಬೊಂಬೆ ಹಾಗೆ ಮಾಡಿಬಿಟ್ಟಿದ್ದಾರೆ. ಹೀ ಈಸ್ ಗೋಲ್ಡ್ ಓನ್ಲಿ ಆನ್ ದ ಔಟ್ಸೈಡ್. ಮೇಲ್ನೋಟಕ್ಕೆ ಇದು ಗೋಲ್ಡಿಂದ ಕವರ್ ಆಗಿರುವಂಥದ್ದಾಗಿದೆ, ಇವನು ಕವರ್ ಆಗಿದ್ದಾನೆ. ದ ಲಿಟಲ್ ಸ್ವಾಲೋ ಸೆಡ್ ಟು ಹಿಮ್ಸೆಲ್ಫ್. ಅವನಷ್ಟಕ್ಕೆ ಅವನೇ ಹೇಳ್ಕೊಳ್ತಾ ಇದ್ದಾನೆ, ಮಲ್ಕೊಳಕ್ಕೆ ಬಂದಲ್ಲ ಅವನು ಸ್ವಾಲೋ. ಹಿ ವಾಸ್ ಟು ಪೊಲೈಟ್ ಟು ಸೇ ದಿಸ್ ಅಲೌಡ್. ಸೊ ಇದು he was too polite to say this aloud. Far away, said the happy prince in a soft voice. Far away from here, ನನ್ನನ್ನು ಬಿಟ್ಟೋಗು. There is a poor house in a little street. ಇಲ್ಲಿ ಚಿಕ್ಕದಾದಂಥ ಸ್ಟ್ರೀಟಲ್ಲಿ ತುಂಬ ಬಡವರ ಮನೆಗಳಿವೆ. ಪೂರ್ ಹೌಸಸ್ ಇದೆ. ಒನ್ ಆಫ್ the windows is open and through it I can see a woman seated at a table. ಅಲ್ಲಿ ಒಂದು ಪೂರ್ ಹೌಸು ಅಲ್ಲಿರುವಂತಹ ಒಂದು ಕಿಟಕಿ ತೆಗೆದಿದೆ. ಆ ಕಿಟಕಿಯಲ್ಲಿ ಒಬ್ಬ ವುಮನ್ ಕೂತಿರೋದನ್ನ ನಾನು ನೋಡ್ತಾ ಇದ್ದೀನಿ. ಹರ್ ಫೇಸ್ ಇಸ್ ಥಿನ್. ಅವಳ ಮುಖ ತುಂಬ ಸಣ್ಣದಾಗಿದೆ. ಆ್ಯಂಡ್ ವೇರಿ ಆ್ಯಂಡ್ ಹರ್ ಹ್ಯಾಂಡ್ಸ್ ಆರ್ ರೆಡ್ ಆ್ಯಂಡ್ ಟಯರ್ಡ್. ಅವಳು ತುಂಬ ಟಯರ್ಡ್ ಆಗಿದ್ದಾಳೆ. ಶೀ ಈಸ್ ಎ ನೀಡಲ್ ವುಮೆನ್. ಆಕೆ ತುಂಬ ನೀಡಲ್ ವುಮೆನ್ ಅಂತಂದರೆ ಬಟ್ಟೆ ಹೊಲಿಯುವಂತಹ ಒಬ್ಬ ಹೆಂಗಸು. ಆ್ಯಂಡ್ ಶೀ ಈಸ್ ಸೀವಿಂಗ್ ಫ್ಲವರ್ಸ್. ಅವಳು ಫ್ಲವರನ್ನು ಹೊಲಿತಾ ಇದ್ದಾಳೆ, ನೇಯ್ತಾ ಇದ್ದಾಳೆ. ಫ್ಲವರ್ಸ್ ಆನ್ ದ ಸಿಲ್ಕ್ ಡ್ರೆಸ್. ಒಂದು ಸಿಲ್ಕ್ ಡ್ರೆಸ್ಗೆ ಫ್ಲವರನ್ನು ಸೀವಿಂಗ್ ಮಾಡ್ತಾ ಇದ್ದಾಳೆ, ಅಂದರೆ ಹೊಲಿತಾ ಇದ್ದಾಳೆ. ಸೀವಿಂಗ್ ಡ್ರೆಸ್ ಫಾರ್ ಎ ನೋಬಲ್ ಲೇಡಿ. ಒಬ್ಬ ಶ್ರೀಮಂತ ಹೆಂಗಸಿನ ಒಂದು ಬಟ್ಟೆಯನ್ನು, ಸಿಲ್ಕ್ ಡ್ರೆಸ್ಸನ್ನು ಹೊಲಿತಾ ಇದ್ದಾಳೆ. ಅದಕ್ಕೆ ಹೂವನ್ನು ಹಾಕ್ತಾ ಇದ್ದಾಳೆ. ಟು ವೇರ್ ಅಟ್ ಎ ಡ್ಯಾನ್ಸ್ ಇನ್ ದ ಪ್ಯಾಲೇಸ್. ಇವಳು ಅರಮನೆಯಲ್ಲಿ ಡ್ಯಾನ್ಸ್ ಮಾಡುವಂತಹ ಹುಡುಗಿಯ ಡ್ರೆಸ್ಗೆ ಆ ಫ್ಲವರನ್ನು ಹೊಲಿತಾ ಇರುವಂತಹ ಒಬ್ಬ ಬಡ ವಿಧವೆಯನ್ನು ನಾನು ನೋಡ್ತಾ ಇದ್ದೀನಿ. ಬಡ ಹೆಂಗಸನ್ನು ನೋಡ್ತಾ ಇದ್ದೀನಿ.
Her little boy is lying ill in a corner of the tiny room. ಒಂದು ಚಿಕ್ಕದಾದಂತಹ ರೂಮಲ್ಲಿ ಅವಳ ಒಬ್ಬ ಮಗನು ತುಂಬ ಕಾಯಿಲೆಯಿಂದ ಮಲಗಿದ್ದಾನೆ. ಹಿ ಕೀಪ್ಸ್ ಆನ್ ಆಸ್ಕಿಂಗ್ ಫಾರ್ ಆರೆಂಜಸ್. ಅವನು ತಿನ್ನಲಿಕ್ಕೆ ಆರೆಂಜಸನ್ನು, ಕಿತ್ತಳೆ ಹಣ್ಣನ್ನು ಕೇಳ್ತಾ ಇದ್ದಾನೆ. ಬಟ್ ಹಿಸ್ ಪೂರ್ ಮದರ್ ಹ್ಯಾಸ್ ನಥಿಂಗ್ ಟು ಗಿವ್ ಹಿಮ್. ಆದರೆ ಆ ಬಡ ಅಮ್ಮ ಅವನಿಗೆ ಅದನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಬಟ್ ರಿವರ್ ವಾಟರ್, ನದಿ ಹರಿತಾ ಇದೆ. ಆ್ಯಂಡ್ ಸೊ ಹಿ ಕನಾಟ್ ಸ್ಟಾಪ್ ಕ್ರೈಯಿಂಗ್. ನನ್ನ ಕಣ್ಣೀರನ್ನು, ನದಿಯ ನೀರು ಹೇಗೆ ಸ್ಟಾಪ್ ಮಾಡೋಕ್ಕಾಗಲ್ವೋ ಹಾಗೆ ನನ್ನ ಕಣ್ಣೀರು ಹರಿತಾ ಇದೆ. ಸ್ವ್ಯಾಲೋ ಸ್ವ್ಯಾಲೋ ಲಿಟಲ್ ಸ್ವ್ಯಾಲೋ, ವಿಲ್ ಯು ನಾಟ್ ಟು ಟೇಕ್ ಹರ್ ದ ರೂಬಿ ಔಟ್ ಆಫ್ ಮೈ ಸ್ವಾಡ್. ಮೈ ಫೀಟ್ ಆರ್ ಫಿಕ್ಸ್ಡ್ ಹರ್ ಇಯರ್ ಆ್ಯಂಡ್ ಐ ಕ್ಯಾನಾಟ್ ಮೂವ್. ನೋಡು, ಸ್ವ್ಯಾಲೋ ನನ್ನಲ್ಲಿ ಕಣ್ಣಲ್ಲಿರುವಂತಹ ರೂಬಿನ ತಗೊಂಡೋಗು. ಯಾಕಂದರೆ ಮೈ ಫೀಟ್ ಆರ್ ಫಿಕ್ಸ್ಡ್ ಇಯರ್, ನಾನು ಅಲ್ಲಿಂದ ಹೋಗ್ಲಿಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಓಕೆ ಚಿಲ್ಡ್ರನ್, ಐ ವಿಲ್ ಸ್ಟಾಪ್ ದ ಲೆಸನ್ ದ ಹ್ಯಾಪಿ ಪ್ರಿನ್ಸ್ ಆ್ಯಂಡ್ ಐ ವಿಲ್ ಎಕ್ಸ್ಪ್ಲೈನ್ ನೆಕ್ಸ್ಟ್ ಕ್ಲಾಸ್. I hope you understood the lesson, the happy prince. I hope really it is finest story. I will read once again. The happy prince, the statue of the happy prince stood high above the city, where it could be seen by all the citizens. It was covered all over with the finest gold for the eyes. There were splendid sapphires, and there was a large red ruby in the handle of his sword. It was the most admired thing in the city. I am glad that there is someone in the world who is happy, a sorrowful man said as he looked up at the statue, and he felt that his heart was lighter. The happy prince looks like an angel, said the school children coming out of church. One night a little swallow flew over the city. I hope I can find a place to sleep, he said to himself. Then he saw the statue standing high above the city. That's just the place for me, he decided. A fine position with plenty of fresh air and a very good view. He flew down to rest just between the feet of the happy prince. I have a golden bedroom, he thought as he prepared to sleep. But then, just as he was putting his head under his wing, a large drop of water fell on him. He looked up. It is very strange, he said. There is not a single cloud in the sky, and the stars are shining bright, but it is raining. Well, I shall have to look for somewhere else to sleep, he said, and looked up again and saw. Hey, what did he see? The eyes of the happy prince were filled with tears. He looked so sorrowful in the light of the moon that the little swallow felt sorry for him. Who are you? He asked. I am the happy prince, came the reply. Then why are you crying? You have made me quite wet with your tears. When I was alive and had a human heart, the prince explained it, I did not know what tears were. I never cried because I lived in a palace where sadness was never allowed to enter. In the daytime, I played with my friends in the garden, and in the evening, I danced in the palace halls. Everyone called me Happy Prince, and indeed, I was happy. If pleasure is the same as happiness, I was so pleased with my little world. Well, so I lived, and so I died. And now that I am dead, they have set me up here so high that I can see all the ugliness and unhappiness of my city. And though my heart is made of lead, yet I cannot help but weep. Oh, so he is not solid. He is not solid gold after all.
is gold only on the outside, the little swallow said to himself. He was too polite to say this aloud. Far away, said the happy prince. He said soft voice. Far away from here, there is a poor house in a little street. One of the windows is open, and through it I can see a woman seated at a table. Her face is thin and weary, and her hands are red and tired. She is a needle woman, and she is sewing flowers on a silk dress for a noble lady to wear at a dance in the palace. Her little boy is lying ill in a corner of the tiny room. He keeps on asking for oranges, but his poor mother has nothing to give him but river water, and so he cannot stop crying. Swallow, swallow, little swallow, will you not take her the ruby out of my sword? My feet are fixed here and I cannot move. Okay, I will stop here. Next, I will continue the chapter lesson, The Happy Prince. Thank you, children. You also read at your home 2 or 3 times.